नमस्कार ನನ್ನ ಹೆಸರು ಶರಣ್ ಜಂಗಿನಮಠ ಸ್ಪೋಕನ್ ಇಂಗ್ಲಿಷ್ ಡೇ 22 ವಿಡಿಯೋನ ಸ್ಟಾರ್ಟ್ ಮಾಡೋಣ ಈ ವಿಡಿಯೋದಲ್ಲಿ ನಾವು ಟೆನ್ಸ್ ಬಗ್ಗೆ ಡಿಸ್ಕಸ್ ಮಾಡ್ತೀವಿ ದ ಹೋಲ್ ಗ್ರಾಮರ್ ಅಲ್ಲಿ ಸೆಂಟೆನ್ಸ್ ಮಾಡಬೇಕಾದ್ರೆ ಯಾವ ಫಾರ್ಮ್ ಅಲ್ಲಿ ಮಾಡಬೇಕು ಯಾವ ತರ ಸೆಂಟೆನ್ಸ್ ಇರುತ್ತೆ ಎಲ್ಲಾನು ತಿಳ್ಕೊಬೇಕಂದ್ರೆ ಟೆನ್ಸ್ ಬಹಳ ಇಂಪಾರ್ಟೆಂಟ್ ಇದೆ ಟೆನ್ಸ್ ಬಗ್ಗೆ ನಾವು ಡೀಟೇಲ್ ಆಗಿ ಸ್ಟಡಿ ಮಾಡೋಣ ನೋಡಿ ಅ ಲಾಟ್ ಆಫ್ ಸ್ಟೂಡೆಂಟ್ಸ್ ಫೈಂಡ್ ಇಟ್ ಇಂಗ್ಲಿಷ್ ಟೆನ್ಸ್ ಕ್ವೈಟ್ ಡಿಫಿಕಲ್ಟ್ ಎಷ್ಟು ಸ್ಟೂಡೆಂಟ್ಸ್ ಇಂಗ್ಲಿಷ್ ಟೆನ್ಸ್ ಅಂತ ತಕ್ಷಣ ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋತಾರೆ ಮತ್ತೆ ಸ್ವಲ್ಪ ಡಿಫಿಕಲ್ಟ್ ಅಂತ ಅಂತಾರೆ ಓಕೆ ಬಟ್ ಐ ಪ್ರಾಮಿಸ್ they are not bad that bad I have a look at all my explanations to the form so illi iruvanta ella explanation na chennagi keli 100% nimge tense concepts clear agutte but nodi tense nanu regular one by one tenses na clear martta hogtini videos mukantara alli iruvanta rules na telkoli first and na heluvanta drill table na practice martta hogi tense andre hege tense andre eno tense andre nanu time anta heltini tense is what time means to form a sentence according to time सेंटेंस टाइम प्रकार सेंटेंस दैट टेल्स यू टेंस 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 यूजुअली मूर तरह प्रेजेंट टेंस पास्ट टेंस एंड फ्यूचर टेंस नोडी टेंस एस्ट तरह इदे मूर तरह प्रेजेंट टेंस पास्ट टेंस एंड फ्यूचर टेंस इवत्तिन सिचुएशन प्रेजेंट अल्ली एनागिरुत्ते प्रेजेंट टेंस हिंदिन दिन अदक्किंत मुंचे एनागिद्दल्ल पास्ट टेंस नेक्स्ट आगो अंत एक्शन्स एल्ल फ्यूचर टेंस अल्ली बरुत्ते Each tenses has again four different types. Ella tense alli naalku tara ide. Iga present tense tagondre naalku types ide. First one simple present tense. Andre iga action madodide andre action happens. So adu simple present tense. Example nodi I do. Action maartta idini continue process alli ide. Process alli idre present continuous tense ad karitivi. Action is happening. Example I am doing. Present perfect tense andre action ig tane complete aitu. Action has happened. Example nodi I have done. Action complete maadi matte repeat maadidini matte complete maadi matte repeat aagtane ide. Then that is what present perfect continuous tense. Action has been happening. Example nodi I have been doing. So baa simple tenses ide naal tara tenses ide. Yavdu present tense alli present simple present tense, present continuous tense, present perfect tense. Present perfect continuous tense. Okay. Next same ide tara past tense alli ide. Past tense first one simple past tense. Andre ninne action agittu. Action happened. Example I did. Ide ninne ee time alli action nadita agittu anakke helthino action was happening. Adakke past continuous tense ad karithivi. Example I was doing. Ninne ee time ig action complete agittu anakke navu use martivi past perfect tense. Action had happened. Example tagondre I had done. Ninne ee time complete aagi matte repeat maartta idini hange perfect continuous alide andre past perfect continuous tense. Action had happened. Action had been happening. Then I had been doing. Nodi past tense alli same naalku type ide. Yavdu simple past tense, past continuous tense, past perfect tense, past perfect continuous tense. सेम फ्यूचर वे चेक फ्यूचरली फस्ट वे नोटी सिंपल फ्यूचर टेन्स अंदर नाले आगुत्ते अंत हेल्तुना आक्षन दैट इज वाट आक्षन विल हैपन एग्जांपल तगोंड्रे आई विल डू फ्यूचर कंटिन्यूअस टेन्स तगोंड्रे आक्षन विल बी हैपनिंग अंदर आई विल बी डूइंग फ्यूचर परफेक्ट टेन्स तगोंडाग आक्षन ई टाइम कंप्लीट आगुत्ते अंत हेल्तीवि नाले आक्षन विल हैव डन Future perfect continuous tense action will have been happening at helake example nodi I will have been doing nodi yavde tense tagoli it may be present past and future it will have four different tenses simple continuous perfect and perfect continuous ba simple helutte simple andre normal declarative statements it may be negative positive or interrogative present means continuous andre action nadita irutte आक्षन नड़ीता है अलग कंटिन्यूस टेन्स करती आक्षन कंप्लीट परफेक्ट टेन्स करती आक्षन कंप्लीट कंप्लीट रिपीट माता हादसे अदे ना परफेक्ट कंटिन्यूस टेन्स करती ओवरऑल टेन्स हनर् टेन्स प्रेजेंटली नाकु पास्टली नाकु फ्यूचरली नाकु ओके नार्मली ना माता ಯಾವಷ್ಟು ಟೆನ್ಸಸ್ ಯೂಸ್ ಮಾಡಂಗಿಲ್ಲ ನಾವು ಯೂಸ್ ಮಾಡುವಂತ ಟೆನ್ಸಸ್ 5 ಟೆನ್ಸಸ್ ಯೂಸ್ ಮಾಡ್ತೀವಿ ಅದು ಯಾವುದಪ್ಪ ಅಂದ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಸಿಂಪಲ್ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಸಿಂಪಲ್ ಪಾಸ್ಟ್ ಟೆನ್ಸ್ ಸಿಂಪಲ್ ಫ್ಯೂಚರ್ ಟೆನ್ಸ್ ಅಂಡ್ ಈ ಟೆನ್ಸಸ್ ಗೆ ನಾನು ಹೇಳ್ತೀನಿ 5 ಸೂಪರ್ ಟೆನ್ಸಸ್ ಅಂತ ಕರೀತೀನಿ
ನೋಡಿ ಯೂಶುವಲಿ ಮಾತಾಡಬೇಕಾದ್ರೆ ನಾವು ರೆಗ್ಯುಲರ್ ಏನು ಮಾತಾಡ್ತೀವಿ ಆ ರೆಗ್ಯುಲರ್ ಮಾತಾಡಬೇಕಾದ್ರೆ ನಾವು ಯೂಸ್ ಮಾಡುವಂಥ ಟೆನ್ಸಸ್ ಕೇವಲ 5 ಟೆನ್ಸ್ ಅಂತ ಹೇಳ್ತೀನಿ ನಾನು. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಐ ಡೂ, ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಐ ಆಮ್ ಡೂಯಿಂಗ್, ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಐ ಹ್ಯಾವ್ ಡನ್, ಸಿಂಪಲ್ ಪಾಸ್ಟ್ ಟೆನ್ಸ್ ಐ ಡಿಡ್, ಸಿಂಪಲ್ ಫ್ಯೂಚರ್ ಟೆನ್ಸ್ ಐ ವಿಲ್ ಡೂ. ಆಮೇಲೆ ಈ ಟೆನ್ಸಸ್ ನಾವು ಯೂಶುವಲಿ ಯೂಸ್ ಮಾಡುವಂಥ ಕನ್ವರ್ಸೇಷನಲ್ಲಿ ಯೂಸ್ ಮಾಡುವಂಥ ಸೆಂಟೆನ್ಸಸ್ ಅಂತ ಹೇಳ್ಬೋದು. ಈಗ ಫಸ್ಟ್ ಒನ್ ಚೆಕ್ ಮಾಡೋಣ. ಫಸ್ಟ್ ಒನ್ ಏನಿದೆ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ರೂಲ್ಸ್ನ ಕರೆಕ್ಟಾಗಿ ತಿಳ್ಕೊಳ್ಳಿ, ಆ ರೂಲ್ಸ್ ಪ್ರಕಾರ ನೀವು ಸೆಂಟೆನ್ಸಸ್ ಮಾಡಬೇಕಾಗುತ್ತೆ. ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ರೂಲ್ಸ್ ಏನಿದೆ ನೋಡಿ, ಫಸ್ಟ್ ಪಾಸಿಟಿವ್ ಸೆಂಟೆನ್ಸ್ ಮಾಡಬೇಕು ನಾನು. ಅಂದರೆ ಪಾಸಿಟಿವ್ ಸೆಂಟೆನ್ಸ್ ಮಾಡಬೇಕಂದ್ರೆ ಏನು ರೂಲ್ಸ್ ಇದೆ? ನಾರ್ಮಲ್ ಯಾವುದೇ ಸೆಂಟೆನ್ಸ್ ಮಾಡಬೇಕಂದ್ರೆ ಬೇಸಿಕ್ ರೂಲ್ ಇನ್ ಇಂಗ್ಲೀಷ್ ಇಸ್ ವಾಟ್? ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್. ಸೇಮ್ ರೂಲ್ ಫಾರ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್, ಸಬ್ಜೆಕ್ಟ್, ವರ್ಬ್ ಪ್ಲಸ್ ಆಬ್ಜೆಕ್ಟ್. ಬಟ್ ವರ್ಬಲ್ಲಿ ಏಳು ಥರ ವರ್ಬ್ಸ್ನ ಯೂಸ್ ಮಾಡ್ಬೋದು ನೀವು. ವಿ ಒನ್ ಆರ್ ವಿ ಫೈವ್. ವಿ ಫೈವ್ ಅಂದರೆ ಏನು ರೀ? ವಿ ಒನ್ ಪ್ಲಸ್ ಎಸ್ ಆರ್ ಇ ಎಸ್. ವಿ ಒನ್ಗೆ ಎಸ್ ಮತ್ತು ಇ ಎಸ್ ಆ್ಯಡ್ ಮಾಡಿದ್ರೆ ಅದು ವಿ ಫೈವ್ ಫಾರ್ಮ್ ಆಗುತ್ತೆ. ನಿಮ್ಗೆ ಗೊತ್ತು ವರ್ಬಲ್ಲಿ ಐದು ಫಾರ್ಮ್ಸ್ ಇರುತ್ತೆ. ವಿ ಒನ್ ಅಂದರೆ ಪ್ರೆಸೆಂಟ್ ಟೆನ್ಸ್, ವಿ ಟು ಅಂದರೆ ಪಾಸ್ಟ್ ಟೆನ್ಸ್, ವಿ ತ್ರೀ ಅಂದರೆ ಪಾಸ್ಟ್ ಪಾರ್ಟಿಸಿಪಲ್, ವಿ ಫೋರ್ ಅಂದರೆ ಪ್ರೆಸೆಂಟ್ ಪಾರ್ಟಿಸಿಪಲ್, ವಿ ಫೈವ್ ಅಂದರೆ ವಿ ಒನ್ ಪ್ಲಸ್ ಎಸ್ ಆರ್ ಇ ಎಸ್. ಓಕೆ, ಇಲ್ಲಿ ವಿ ಒನ್ ಆರ್ ವಿ ಫೈವ್ನ ಯೂಸ್ ಮಾಡ್ತೀವಿ ಸಿಂಪಲ್ ಪಾಸಿಟಿವ್ ಸೆಂಟೆನ್ಸ್ ಮಾಡಬೇಕಂದ್ರೆ. ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಪಾಸಿಟಿವ್ ಸೆಂಟೆನ್ಸ್ ಮಾಡಬೇಕಂದ್ರೆ ಈ ರೂಲ್ನ ಯೂಸ್ ಮಾಡ್ತೀವಿ. ಈಗ ನಾನು ಸಿಂಪಲ್ ಎಕ್ಸಾಂಪಲ್ ತೊಗೊಳ್ತೀನಿ ನಿಮಗೆ. ಈಗ ನೋಡಿ, ಐ ಈಟ್ ಆ್ಯನ್ ಆ್ಯಪಲ್. ಸೊ ಐ ಸಬ್ಜೆಕ್ಟ್ ಈಟ್ ವರ್ಬ್ ಆ್ಯನ್ ಆ್ಯಪಲ್ ಈಸ್ ಆಬ್ಜೆಕ್ಟ್. ಇದೇ ನಾನು ಥರ್ಡ್ ಪರ್ಸನ್ ಸಿಂಗ್ಯುಲರ್ ಯೂಸ್ ಮಾಡಿದಂದ್ರೆ ನೋಡಿ, ಥರ್ಡ್ ಪರ್ಸನ್ ಸಿಂಗ್ಯುಲರ್ ಪ್ರೊನೌನ್ ಯಾವುದಿದೆ? ಪರ್ಸನಲ್ ಪ್ರೊನೌನಲ್ಲಿ ಯಾವುದಿದೆ ನಿಮ್ಗೆ ಗೊತ್ತು? ಪರ್ಸನಲ್ ಪ್ರೊನೌನಲ್ಲಿ ಮೂರು ಥರ ಪರ್ಸನ್ಸ್ ಇರ್ತಾರೆ. ಸಿಂಗ್ಯುಲರ್ ಅಲ್ಲಿ ಫಸ್ಟ್ ಪರ್ಸನ್ನು ಐ, ಸಿಂಗ್ಯುಲರ್ ಸೆಕೆಂಡ್ ಪರ್ಸನಲ್ಲಿ ಯು, ಸಿಂಗ್ಯುಲರ್ ಥರ್ಡ್ ಪರ್ಸನಲ್ಲಿ ಹಿ ಶಿ ಇಟ್. ಆ ಹಿ ಶಿ ಇಟ್ಗೆ ಏನಿದೆಲ್ಲ ನಾವು ವಿ ಫೈವ್ ಫಾರ್ಮ್ನ ಯೂಸ್ ಮಾಡ್ತೀವಿ. ಈಗ ಐ ಈಟ್ ಆ್ಯನ್ ಆ್ಯಪಲ್ನ ನಾನು ಹಿ ಯೂಸ್ ಮಾಡಿ ಹೇಳಬೇಕಂದ್ರೆ ಹಿ ಈಟ್ಸ್ ಆ್ಯನ್ ಆ್ಯಪಲ್ ಅಂತ ಹೇಳಬೇಕು. ಇದು ಪ್ರೆಸೆಂಟ್ ಟೆನ್ಸಲ್ಲಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಫಸ್ಟ್ ರೂಲು. ಪಾಸಿಟಿವ್ ಸೆಂಟೆನ್ಸ್ಗೆ ರೂಲು ಏನಿದೆ? ರೂಲು ಸಬ್ಜೆಕ್ಟ್ ಪ್ಲಸ್ ವರ್ಬ್. ವರ್ಬ್ ಯಾವುದಿರುತ್ತೆ? ವಿ ಒನ್ ಆರ್ ವಿ ಫೈವ್ ಪ್ಲಸ್ ಆಬ್ಜೆಕ್ಟ್. ರೂಲ್ ಇಸ್ ಕ್ಲಿಯರ್? ಓಕೆ, ನೆಕ್ಸ್ಟ್ ಸೆಕೆಂಡ್ ರೂಲ್ ಹೋಗೋಣ. ನೆಗೆಟಿವ್ ಸೆಂಟೆನ್ಸ್ ಮಾಡಬೇಕು ನಾನು. ನೆಗೆಟಿವ್ ಸೆಂಟೆನ್ಸ್ ಮಾಡಬೇಕಂದ್ರೆ ಇಲ್ಲಿ ಹೆಲ್ಪಿಂಗ್ ವರ್ಬ್ ಬರುತ್ತೆ, ಡೂ ಆರ್ ಡಸ್. ಇದು ನೆನಪಿಟ್ಟುಕೊಳ್ಳಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಹೆಲ್ಪಿಂಗ್ ವರ್ಬ್ ಯಾವುದಪ್ಪ ಅಂದರೆ ಡೂ ಆ್ಯಂಡ್ ಡಸ್. ಓಕೆ, ಈಗ ರೂಲ್ ನೋಡೋಣ. ನೆಗೆಟಿವ್ ಸೆಂಟೆನ್ಸ್ಗೆ ಸಬ್ಜೆಕ್ಟ್ ಪ್ಲಸ್ ಡೂ ಆರ್ ಡಸ್ ಪ್ಲಸ್ ನಾಟ್ ಪ್ಲಸ್ ವಿ ಒನ್ ಪ್ಲಸ್ ಆಬ್ಜೆಕ್ಟ್. ಇಲ್ಲಿ ವರ್ಬ್ ವಿ ಒನ್ ಫಾರ್ಮಲ್ಲಿ ಅಷ್ಟೇ ಇರುತ್ತೆ, ಯಾಕಂದರೆ ಡೂ ಆರ್ ಡಸ್ ಯೂಸ್ ಮಾಡ್ತೀನೋ. ವಿ ಫೈವ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಡೂ ಇದ್ದರೆ ದ್ಯಾಟ್ ಜಸ್ಟ್ ವಿ ಒನ್, ಡಸ್ ಇದ್ದರೆ ಜಸ್ಟ್ ವಿ ಒನ್. ವಿ ಫೈವ್ ಬದಲಿಗೆ ಡಸ್ ಯೂಸ್ ಮಾಡಿರ್ತೀನಿ. ಓಕೆ, ಅಂದರೆ ನೋಡಿ, ಐ ಈಟ್ ಆ್ಯನ್ ಆ್ಯಪಲ್ ನಾನು ನೆಗೆಟಿವ್ ಸೆಂಟೆನ್ಸ್ ಹೆಂಗೆ ಹೇಳ್ಬೋದು? ನಾನು ಐ ಡು ನಾಟ್ ಈಟ್ ಆ್ಯನ್ ಆ್ಯಪಲ್, ಶಾರ್ಟಲ್ಲೂ ಹೇಳ್ಬೋದು ಐ ಡೋಂಟ್ ಈಟ್ ಆ್ಯನ್ ಆ್ಯಪಲ್. ಇದೇ ಹೀ ಇದ್ದರೆ ಹಿ ಈಟ್ಸ್ ಆ್ಯನ್ ಆ್ಯಪಲ್, ನೆಗೆಟಿವ್ ಅಂದರೆ ಹಿ ಡಸ್ ನಾಟ್ ಈಟ್ ಆ್ಯನ್ ಆ್ಯಪಲ್. ಶಾರ್ಟಲ್ಲೂ ಹೇಳ್ಬೋದು ಹಿ ಡಸಂಟ್ ಈಟ್ ಆ್ಯನ್ ಆ್ಯಪಲ್. ಇದು ನೆಗೆಟಿವ್ ಸೆಂಟೆನ್ಸ್ ಆಯಿತು. ಈಗ ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ ಬಗ್ಗೆ ನೋಡೋಣ. ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್ದು ರೂಲ್ ಏನಿದೆ? ಫಸ್ಟ್ ಬರೋದು ಆಕ್ಸಿಲರಿ ವರ್ಬ್ ಬರುತ್ತೆ, ಮೀನ್ಸ್ ಹೆಲ್ಪಿಂಗ್ ವರ್ಬ್ ಬರುತ್ತೆ. ಡೂ ಆರ್ ಡಸ್ ಪ್ಲಸ್ ಸಬ್ಜೆಕ್ಟ್ ಪ್ಲಸ್ ವಿ ಒನ್ ಪ್ಲಸ್ ಆಬ್ಜೆಕ್ಟ್ ಕ್ವಶನ್ ಮಾರ್ಕ್. ಈಗ ಐ ಈಟ್ ಆ್ಯನ್ ಆ್ಯಪಲಲ್ಲಿ ಇದನ್ನು ಇಂಟ್ರಾಗೇಟಿವ್ ಪಾಸಿಟಿವ್ ಮಾಡ್ಬೇಕಂದ್ರೆ ಹೇಗೆ ಹೇಳ್ಬೇಕು ನಾನು? ಡೂ ಐ ಈಟ್ ಆ್ಯನ್ ಆ್ಯಪಲ್. ಹೀ ಈಟ್ಸ್ ಆ್ಯನ್ ಆ್ಯಪಲ್ನ ಇಂಟ್ರಾಗೇಟಿವ್ ಪಾಸಿಟಿವ್ ಮಾಡಬೇಕಂದ್ರೆ ಹೇಗೆ ಮಾಡಬೇಕು? ಡಸ್ ಈ ಈಟ್ ಆ್ಯನ್ ಆ್ಯಪಲ್. ಸೊ ದಿಸ್ ಇಸ್ ವಾಟ್ ಇಂಟ್ರಾಗೇಟಿವ್ ಪಾಸಿಟಿವ್. ಇನ್ನೊಂದಿದೆ ಇಂಟ್ರಾಗೇಟಿವ್ ನೆಗೆಟಿವ್. ಇಂಟ್ರಾಗೇಟಿವ್ ನೆಗೆಟಿವ್ ಅಂದ್ರೆ ಏನಾಗುತ್ತೆ? ಏಳು ಥರ ಫಾರ್ಮ್ಸ್ ಇದೆ. ಡೂ ಆರ್ ಡಸ್ ಸಬ್ಜೆಕ್ಟ್ ಪ್ಲಸ್ ನಾಟ್ ಪ್ಲಸ್ ವಿ ಒನ್ ಪ್ಲಸ್ ಆಬ್ಜೆಕ್ಟ್, ಆರ್ ಡೋಂಟ್ ಆರ್ ಡಸಂಟ್ ಪ್ಲಸ್ ಸಬ್ಜೆಕ್ಟ್ ಪ್ಲಸ್ ವಿ ಒನ್ ಪ್ಲಸ್ ಆಬ್ಜೆಕ್ಟ್. ಈಗ ಐ ಈಟ್ ಆ್ಯನ್ ಆ್ಯಪಲ್ ಇಂಟ್ರಾಗೇಟಿವ್ ಪಾಸಿಟಿವ್ ಏನಾಗುತ್ತೆ? ಡೂ ಐ ಈಟ್ ಆ್ಯನ್ ಆ್ಯಪಲ್. ಇಂಟ್ರಾಗೇಟಿವ್ ನೆಗೆಟಿವ್, ಡೂ ಐ ನಾಟ್ ಈಟ್ ಆ್ಯನ್ ಆ್ಯಪಲ್. ಇನ್ನೊಂದು ಫಾರ್ಮ್ ಇದೆಯಲ್ಲ, ಡೋಂಟ್ ಐ ಈಟ್ ಆ್ಯನ್ ಆ್ಯಪಲ್. ಸೊ ದಿಸ್ ಇಸ್ ದ ಫಾರ್ಮ್ಸ್ ಆಫ್ ಸೆಂಟೆನ್ಸಸ್. ಪ್ರಾಪರ್ಲಿ ಸೆಂಟೆನ್ಸ್ ಮಾಡಿ ಇದೇ ಥರ ಸೆಂಟೆನ್ಸ್ ಕಲಿತಾ ಹೋಗ್ತೀರಾ. ನೀವು ಒಂದು ಟೆನ್ಸ್ ಒಂದು ಸೆಂಟೆನ್ಸ್ನ ಹಲವಾರು ಸೆಂಟೆನ್ಸಾಗಿ ಮಾಡ್ಬೋದು. ಅದು ಎಷ್ಟು ಸೆಂಟೆನ್ಸ್ ಆಗುತ್ತೆ, ಏನಾಗುತ್ತೆ ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಈಗ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಮೇಲೆ ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈ ಎಕ್ಸಾಂಪಲ್ ನೀವು ಮಾಡಬೇಕು. ಏನಪ್ಪ ಎಕ್ಸಾಂಪಲ್ ಅಂದರೆ, ಒಂದು ಡ್ರಿಲ್ ಟೇಬಲ್ ಇದೆ. ಈ ಡ್ರಿಲ್ ಟೇಬಲ್ನ ಓದ್ತೀನಿ, ಅದೇ ಥರ ನೀವು ಓದಬೇಕು, ಒಂದು ಸಲ ಬರೀಬೇಕು. ಓಕೆ, ಫಸ್ಟು ಪಾಸಿಟಿವ್ ಸೆಂಟೆನ್ಸ್ ಓದೋಣ. ಐ ಗೋ ಟು ಮಾರ್ಕೆಟ್, ವಿ ಗೋ ಟು ಮಾರ್ಕೆಟ್, ಯು ಗೋ ಟು ಮಾರ್ಕೆಟ್, ದೇ ಗೋ ಟು ಮಾರ್ಕೆಟ್, ಹೀ ಗೋಸ್ ಟು ಮಾರ್ಕೆಟ್, ಶೀ ಗೋಸ್ ಟು ಮಾರ್ಕೆಟ್, ಇಟ್ ಗೋಸ್ ಟು ಮಾರ್ಕೆಟ್. ಇನ್ನೊಂದು ಎಕ್ಸಾಂಪಲ್ ಇದೆ. ಐ ಪ್ಲೇ ಗೇಮ್ಸ್, ವಿ ಪ್ಲೇ ಗೇಮ್ಸ್, ಯು ಪ್ಲೇ ಗೇಮ್ಸ್, ದೇ ಪ್ಲೇ ಗೇಮ್ಸ್, ಹೀ ಪ್ಲೇಸ್ ಗೇಮ್ಸ್,
ಶೀ ಪ್ಲೇಸ್ ಗೇಮ್ಸ್ ಇಟ್ ಪ್ಲೇಸ್ ಗೇಮ್ಸ್. ಇದೇನಾಯಿತು, ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಪಾಸಿಟಿವ್ ಸೆಂಟೆನ್ಸ್ ಆಯಿತು. ಈಗ ಇದು ನೆಗೆಟಿವ್ ಮಾಡಿ ನೋಡೋಣ. ನೆಗೆಟಿವ್ ಸೆಂಟೆನ್ಸ್ ಹೇಗೆ ಮಾಡಬೇಕು ನೋಡಿ. ಐ ಡು ನಾಟ್ ಗೋ ಟು ಮಾರ್ಕೆಟ್, ವಿ ಡು ನಾಟ್ ಗೋ ಟು ಮಾರ್ಕೆಟ್, ಯು ಡು ನಾಟ್ ಗೋ ಟು ಮಾರ್ಕೆಟ್, ದೇ ಡು ನಾಟ್ ಗೋ ಟು ಮಾರ್ಕೆಟ್, ಹೀ ಡಸ್ ನಾಟ್ ಗೋ ಟು ಮಾರ್ಕೆಟ್, ಶಿ ಡಸ್ ನಾಟ್ ಗೋ ಟು ಮಾರ್ಕೆಟ್, ಇಟ್ ಡಸ್ ನಾಟ್ ಗೋ ಟು ಮಾರ್ಕೆಟ್. ಇಲ್ಲಿ ಇನ್ನೊಂದು ಫಾರ್ಮ್ ಇದೆ, ಡಸ್ ನಾಟ್ ಡು ನಾಟ್ ನಾನು ಡೋಂಟ್ ಮತ್ತು ಡಸಂಟ್ ಅಂತ ಮಾಡ್ಬೋದು. ನೋಡಿ ಹೇಗೆ ಹೇಳ್ತೀನಿ ನಾ ಸೆಂಟೆನ್ಸ್ನ. ಐ ಡೋಂಟ್ ಪ್ಲೇ ಗೇಮ್ಸ್, ವಿ ಡೋಂಟ್ ಪ್ಲೇ ಗೇಮ್ಸ್, ಯು ಡೋಂಟ್ ಪ್ಲೇ ಗೇಮ್ಸ್, ದೇ ಡೋಂಟ್ ಪ್ಲೇ ಗೇಮ್ಸ್, ಹೀ ಡಸಂಟ್ ಪ್ಲೇ ಗೇಮ್ಸ್, ಶಿ ಡಸಂಟ್ ಪ್ಲೇ ಗೇಮ್ಸ್, ಇಟ್ ಡಸಂಟ್ ಪ್ಲೇ ಗೇಮ್ಸ್. ಈ ಥರನೂ ಹೇಳ್ಬೋದು. ಇದು ಏನಾಯಿತು, ಇಂಟ್ರಾಗೇಟಿವ್ ಸಾರಿ ನೆಗೆಟಿವ್ ಸೆಂಟೆನ್ಸು ಪ್ರೆಸೆಂಟ್ ಸಿಂಪಲ್ ಪ್ರೆಸೆಂಟಲ್ಲಿ. ಈಗ ಇಂಟ್ರಾಗೇಟಿವ್ ಸಿಂಪಲ್ ಪ್ರೆಸೆಂಟ್ ಹೇಳ್ತೀನಿ ನೋಡಿ ಸೆಂಟೆನ್ಸ್ ಇದು. ಡು ಐ ಗೋ ಟು ಮಾರ್ಕೆಟ್, ಡು ವಿ ಗೋ ಟು ಮಾರ್ಕೆಟ್, ಡು ಯು ಗೋ ಟು ಮಾರ್ಕೆಟ್, ಡೂ ದೇ ಗೋ ಟು ಮಾರ್ಕೆಟ್, ಡಸ್ ಈ ಗೋ ಟು ಮಾರ್ಕೆಟ್, ಡಸ್ ಶಿ ಗೋ ಟು ಮಾರ್ಕೆಟ್, ಡಸ್ ಇಟ್ ಗೋ ಟು ಮಾರ್ಕೆಟ್. ಇನ್ನೊಂದಿದೆ ಎಕ್ಸಾಂಪಲು, ಡು ಐ ಪ್ಲೇ ಗೇಮ್ಸ್, ಡೂ ವಿ ಪ್ಲೇ ಗೇಮ್ಸ್, ಡೂ ಯು ಪ್ಲೇ ಗೇಮ್ಸ್, ಡೂ ದೇ ಪ್ಲೇ ಗೇಮ್ಸ್, ಡಸ್ ಹೀ ಪ್ಲೇ ಗೇಮ್ಸ್, ಡಸ್ ಶಿ ಪ್ಲೇ ಗೇಮ್ಸ್, ಡಸ್ ಇಟ್ ಪ್ಲೇ ಗೇಮ್ಸ್. ಇದು ಈಗ ಇಂಟ್ರಾಗೇಟಿವ್ ಪಾಸಿಟಿವ್ ಆಯಿತು. ಈಗ ಇಂಟ್ರಾಗೇಟಿವ್ ನೆಗೆಟಿವ್ ನೋಡೋಣ. ಡೂ ಐ ನಾಟ್ ಗೋ ಟು ಮಾರ್ಕೆಟ್, ಡೂ ವಿ ನಾಟ್ ಗೋ ಟು ಮಾರ್ಕೆಟ್, ಡೂ ಯು ನಾಟ್ ಗೋ ಟು ಮಾರ್ಕೆಟ್, ಡೂ ದೇ ನಾಟ್ ಗೋ ಟು ಮಾರ್ಕೆಟ್, ಡಸ್ ಈ ನಾಟ್ ಗೋ ಟು ಮಾರ್ಕೆಟ್, ಡಸ್ ಶಿ ನಾಟ್ ಗೋ ಟು ಮಾರ್ಕೆಟ್, ಡಸ್ ಇಟ್ ನಾಟ್ ಗೋ ಟು ಮಾರ್ಕೆಟ್. ಇಲ್ಲಿ ಇನ್ನೊಂದು ಥರ ಇದೆ, ನಾನು ಡಸ್ ಡೂ ಐ ನಾಟ್ ಅನ್ನೋ ಬದಲು ಡೋಂಟ್ ಐ ಅಂತ ಕರಿಬೋದು. ನೋಡಿ ಹೇಗಿದೆ ಎಕ್ಸಾಂಪಲು, ಡೋಂಟ್ ಐ ಪ್ಲೇ ಗೇಮ್ಸ್, ಡೂ ವಿ ಡೋಂಟ್ ವಿ ಪ್ಲೇ ಗೇಮ್ಸ್, ಡೋಂಟ್ ಯು ಪ್ಲೇ ಗೇಮ್ಸ್, ಡೋಂಟ್ ದೇ ಪ್ಲೇ ಗೇಮ್ಸ್, ಡಸಂಟ್ ಹೀ ಪ್ಲೇ ಗೇಮ್ಸ್, ಡಸಂಟ್ ಶಿ ಪ್ಲೇ ಗೇಮ್ಸ್, ಡಸಂಟ್ ಇಟ್ ಪ್ಲೇ ಗೇಮ್ಸ್. ನೋಡಿ ಎಷ್ಟು ಫಾರ್ಮ್ಸ್ ಆಯಿತು. ನನ್ನ ಪ್ರಕಾರ ಒಂದೇ ಸೆಂಟೆನ್ಸ್ ನೀವು ಏಳು ಸೆಂಟೆನ್ಸ್ ಆಗುತ್ತೆ. ಏಳು ಸೆಂಟೆನ್ಸಲ್ಲಿ ನಾನು ಸಿಂಪಲ್ ಪ್ರೆಸೆಂಟು ಪಾಸಿಟಿವ್ ಹೇಳಿದೆ, ಸಿಂಪಲ್ ನೆಗೆಟಿವ್ ಮತ್ತು ನೆಗೆಟಿವಲ್ಲಿ ಎರಡು ಫಾರ್ಮ್ಸ್ ಹೇಳಿದೆ, ಇಂಟ್ರಾಗೇಟಿವ್ ಒಂದು ಹೇಳಿದೆ, ಇಂಟ್ರಾಗೇಟಿವ್ ನೆಗೆಟಿವಲ್ಲಿ ಎರಡು ಫಾರ್ಮ್ಸ್ ಹೇಳಿದೆ, ಅಂದರೆ ಆರು ಟೈಪ್ಸ್ ಹೇಳಿದೆ. ಅಂದರೆ 7-6 ಎಷ್ಟು ಅಪ್ರಾಕ್ಸಿಮೇಟ್ 42 ಸೆಂಟೆನ್ಸ್ ಅದು ಇಲ್ಲೇ. ಸೊ ಈ ಥರ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ಓಕೆ, ಇದು ಏನು 27 means 22 ವಿಡಿಯೋ, ಸೆಕೆಂಡ್ ವಿಡಿಯೋ ಇದು. ಲಾಸ್ಟ್ ಸೆಷನಲ್ಲಿ ನೋಡಿ, 21ನೇ ವಿಡಿಯೋದಲ್ಲಿ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದೆ ನಾನು, ಆರ್ಟಿಕಲ್ಗೆ ಎ ಆ್ಯಂಡ್ ದ ಯೂಸ್ ಮಾಡಿ ಫಿಲ್ ಇನ್ ದ ಬ್ಲ್ಯಾಂಕ್ಸ್ ಕೊಟ್ಟಿದ್ದೆ, ಅದೊಂದು ಡಿಸ್ಕಸ್ ಮಾಡಿಬಿಡ್ತೀನಿ. ನೀವು ಆಲ್ರೆಡಿ ಫಿಲ್ ಮಾಡಿದರೆ ಕ್ರಾಸ್ ಚೆಕ್ ಮಾಡ್ಕೊಂಬಿಡಿ. ಆ್ಯಪಲ್ಗೆ ಆ್ಯಂಡ್ ಬರುತ್ತೆ, ಒನ್ ಐಡ್ ಪರ್ಸನ್ ಆ್ಯಂಡ್, ಯುರೋಪಿಯನ್ ಟೂರ್ ಎ ಬರುತ್ತೆ. ರೀಸನ್ ಅದು ಪ್ರೊನೌನ್ಸೇಷನ್ ಯುರೋಪಿಯನ್ ಮೀನ್ಸ್ ಯಿಂದ ಸ್ಟಾರ್ಟ್ ಆಗುತ್ತೆ. ಇಂಟ್ರೆಸ್ಟಿಂಗ್ ಸ್ಟೋರಿ ಆ್ಯಂಡ್ ಯೂನಿವರ್ಸಿಟಿ ಯಿಂದ ಸ್ಟಾರ್ಟ್ ಆಗುತ್ತೆ. ಯು ರೈಟ್, ಅಲ್ಲಿ ವ್ಯಂಜನ ಇದೆ ಅದು ಎ ಯೂನಿವರ್ಸಿಟಿ. ದ ಫ್ರೆಂಚ್ ಪೀಪಲ್ಸ್ ದ ಸ್ಟಾರ್ಟ್ ಆಗುತ್ತೆ. ಪ್ರಾಪರ್ ನೌನ್ಸ್ಗೆ ನಾವು ಯಾವುದೇ ಆರ್ಟಿಕಲ್ ಯೂಸ್ ಮಾಡೋಂಗಿಲ್ಲ, ನಾಟ್ ಅಪ್ಲಿಕೇಬಲ್ ಫಾರ್ ಶರಣ್. ಓಕೆ, ಆ್ಯಂಡ್ ಅವರ್ ಕ್ರಿಕೆಟಿಗೆ ನಾವು ಆರ್ಟಿಕಲ್ ಯೂಸ್ ಮಾಡೋಕ್ಕೆ ಬರೋಂಗಿಲ್ಲ, ನಾಟ್ ಅಪ್ಲಿಕೇಬಲ್. ದ ಹಿಮಾಲಯ, ಅ ಲಿಟಲ್ ವಾಟರ್, ದ ಗಂಗಾ ರಿವರ್, 40 kilometers ಆ್ಯಂಡ್ ಅವರ್ ಪರ್ ಬದಲಿನ ಆ್ಯಂಡ್ ಯೂಸ್ ಮಾಡ್ಬೋದು. ಅ 1000 rupees ಒನ್ ಬದಲಿನ ಅ ಯೂಸ್ ಮಾಡ್ಬೋದು, ಅಲ್ಲಿ ಆ್ಯಂಡ್ ಇದ್ದರೆ ಆ್ಯಂಡ್ ಯೂಸ್ ಮಾಡಿ. ಓಕೆ, ಆ್ಯಂಡ್ ಎಮ್ ಎಸ್ ಸಿ ಎಮ್ ಅನ್ಬೇಕಾದ್ರೆ ಅ ಇಂದ ಸ್ಟಾರ್ಟ್ ಆಗುತ್ತೆ, ಆ್ಯಂಡ್ ಎಮ್ ಎಸ್ ಸಿ. ಅ ಬಿ ಎ ಬಿ ಇದು ವ್ಯಂಜನ ಇದೆ, ಅ ಬಿ ಎ ಇನ್ ಇಂಗ್ಲೀಷ್. ದಿಸ್ ಕಂಪ್ಲೀಟ್ಸ್ ವಿಡಿಯೋ, ಇಲ್ಲಿಗೆ ಇದು ವಿಡಿಯೋ ಕಂಪ್ಲೀಟ್ ಆಗುತ್ತೆ. ಇವತ್ತಿನ ಆ್ಯಕ್ಟಿವಿಟಿ ನಿಮಗೇನಂದರೆ, ಈಗೇನು ನಾ ಕೊಟ್ಟಿನಿ ಡ್ರಿಲ್ ಟೇಬಲ್, ಇದೇ ಡ್ರಿಲ್ ಟೇಬಲ್ ನೀವು ನಾ ಯಾವ ಥರ ಸೆಂಟೆನ್ಸ್ ಹೇಳಿದೆ ಅದು ಸ್ವಲ್ಪ ಸರಿಯಾಗಿ ಕೇಳಿ, ಅದೇ ಥರ ನ್ಯೂ ಸೆಂಟೆನ್ಸ್ನ ಅನ್ನಬೇಕು ಅನ್ನೋಕ್ಕಿಂತ ಮುಂಚೆ ಅದನ್ನು ಬರೆದು ಬಿಡಿ. ಮೀನ್ಸ್ ನೋಡಿ, ಈ ಎಷ್ಟು ಸೆಂಟೆನ್ಸ್ ಆಗುತ್ತೆ ಅಷ್ಟು ಸೆಂಟೆನ್ಸ್ ಬರೀರಿ, ಆ ಅಷ್ಟು ಸೆಂಟೆನ್ಸ್ ನೀವು ಹೇಳೋಕೆ ಟ್ರೈ ಮಾಡಿ. ನಾ ಈಗ ಟೋಟಲ್ ಎಷ್ಟು ಸೆಂಟೆನ್ಸ್ ಹೇಳೀನಿ ಸಿಂಪಲ್ ಟೆನ್ಸಲ್ಲಿ, ಸಿಂಪಲ್ ಪ್ರೆಸೆಂಟಲ್ಲಿ, ಪಾಸಿಟಿವ್ ಸೆಂಟೆನ್ಸ್, ನೆಗೆಟಿವ್ ಸೆಂಟೆನ್ಸ್, ಇಂಟ್ರಾಗೇಟಿವ್ ಪಾಸಿಟಿವ್ ಸೆಂಟೆನ್ಸ್, ಇಂಟ್ರಾಗೇಟಿವ್ ನೆಗೆಟಿವ್ ಸೆಂಟೆನ್ಸ್, ಅಷ್ಟು ಸೆಂಟೆನ್ಸು ಬರೆದ್ಬಿಟ್ಟು ನೀವು ಅದನ್ನೇ ಹೇಳಬೇಕು ಇವತ್ತಿನ ಆ್ಯಕ್ಟಿವಿಟಿ ನಿಮ್ಗೆ ಅದೇ. ಓಕೆ, ದಿಸ್ ಕಂಪ್ಲೀಟ್ಸ್ ವಿಡಿಯೋ, ಇಲ್ಲಿಗೆ ಇದು ವಿಡಿಯೋ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಬಗ್ಗೆ ಡಿಸ್ಕಸ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಹೇಳಿ, ಶೇರ್ ಮಾಡಿ, ಆ್ಯಂಡ್ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.